ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಸಾಹಿತ್ಯಾಸಕ್ತ ಪ್ರಾಜ್ಞ ಮನಸ್ಸುಗಳಿಗೆ ಶರಣಾರ್ಥಿಗಳು. ಈಗ ನಾನು ವಾಚಿಸುತ್ತಿರುವ ಕವನ ಸಂಜೆ 5ರ ಮಳೆ, ನಾನೆಂಬ ಪರಕೀಯ, ಮನಸ್ಸು ಗಾಂಧಿ ಪಜಾರು ಮುಂತಾದ ಅಮೂಲ್ಯ ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಟ್ಟಂತಹ, ನಾಡತಾಯಿಗೆ ನಿತ್ಯ ಉತ್ಸವವನ್ನ ಅಕ್ಷರಗಳಲ್ಲಿ ಮಾಡಿದಂತಹ KS ನಿಸಾರ್ ಅಹಮ್ಮದರ ಅಮ್ಮ, ಆಚಾರ ಮತ್ತು ನಾನು ಅನ್ನುವಂತಹ ಕವಿತೆ. ನನ್ನ ಮದುವೆಗೆ ಮುಂಚೆ 10 ಹೆಣ್ಣುಗಳನ್ನು ನೋಡಿ ನಮ್ಮಮ್ಮ ಒಬ್ಬೊಬ್ಬರನ್ನು ತನ್ನ ಒಪ್ಪಿಗೆಯ ಹೊರೆಯಲ್ಲಿ ಅರೆದು ಅವಳು ಹಾಗೆ, ಅವಳು ಹೀಗೆ, ಆಕೆಗಿಂತ ವಾಸಿ, ಕಾಗೀಕೆ ಎಲ್ಲ ಸರಿ, ಆದರೆ ಉದ್ದ ನಾಲಿಗೆ. ಒಬ್ಬಾಕೆ ಲಂಕಿಣಿ, ಇನ್ನೊಬ್ಬಾಕೆ ಜಿರಾಫಿಣಿ. ಒಬ್ಬಳು ನಿಂತರೆ ಬೆದರು ಬೊಂಬೆಯ ತರಹ, ಇನ್ನೊಬ್ಬಳ ಹಲ್ಲು ಮಕ್ಕಳ ಬರಹ. ಎಂದೆಲ್ಲರಿಗೂ ಹಚ್ಚಿ ಬಿರುದು ಬಹಳ ದಿನ ಅವಿವಾಹಿತನಾಗಿಯೇ ಉಳಿದೆ. ಅಮ್ಮನನ್ನು ಮನಸಾರೆ ಹಳೆದೆ. ಅಮ್ಮ ಕಟ್ಟಾ ಸಂಪ್ರದಾಯಸ್ಥೆ. ಕುರಾನು, ನಮಾಜು, ರಂಜಾನಿನ ಉಪವಾಸ, ಧಾರ್ಮಿಕಾಚಾರಗಳಲ್ಲಿ ಹೇಳತೀರದ ಆಸ್ತೆ. ಬುರ್ಖಾ ತೊಡದೆ ಬೀದಿಯಲ್ಲಿ ಹಾದು ಹೋಗುವ ನಮ್ಮವರ ಹೆಣ್ಣುಗಳ ಕಂಡು ಕಿಡಿಯಾಗಿ, ಕಿಡಿಯಾಗಿ ಹೆಚ್ಚು ಕಲಿತ ಬಜಾರಿಗಳ ಹಣೆಬರಹವೇ ಇಷ್ಟು. ದೇವರು ಧರ್ಮಗಳ ಭಯವಿರದೆ ಎಳ್ಳಷ್ಟು, ಗಂಡಸರೆದುರು ಮೈ ಪ್ರದರ್ಶಿಸುವ ಗಂಡು ಬೀರಿಗಳು ಗಂಡಂದರ ಜೊತೆ ಬಾಳ್ಯಾರೆ. ಇಂಥವರನ್ನ ನನ್ನ ಮಗನಿಗೆಂದು ತಾರೆ ಎಂದು ಪ್ರತಿಜ್ಞಿಸಿ ಸದಾ ಬುರ್ಖಾ ತೊಡುವ ಕರಡಿಯನ್ನ ಆಧುನಿಕ ವಿದ್ಯಮಾನಗಳ ಕಂಡರಿಯದ ಕುರುಡಿಯನ್ನ ಹಳ್ಳಿ ಮೊದ್ದನ್ನ ಮೆಚ್ಚಿ ನನ್ನ ಕೇಳಿದಾಗ ನಾನು ಬೆಚ್ಚಿ ಖುದ್ದಾಗಿ ನೋಡಿ ಒಪ್ಪಿದ ವಿದ್ಯಾವಂತೆಯ ಕೈ ಹಿಡಿವೆಂದಾಗ, ಓದಿದವರು ಹಾಳಾಗ ನಾನೇನು ಓದಿದ್ದೇನೋ ಪೆದ್ದ. ಮದುವೆಗೆ ಮುಂಚೆ ಹುಡುಗ ಹೆಣ್ಣ ನೋಡುವುದು ಧರ್ಮ ನಿಷಿದ್ಧ. ನಾವೆಲ್ಲ ಕಣ್ಣು ಮುಚ್ಚಿ ಹೆಣ್ಣ ಮೆಚ್ಚಿ ಗಂಟು ಹಾಕುವೆವೆ ಎಂದು ಬಾಯಿ ಮುಚ್ಚಿಸಿದರು. ತನ್ನ ಮೇಲಿನ ನನ್ನ ಜಿಗುಪ್ಸೆ ಹೆಚ್ಚಿಸಿದರು. ಅಪ್ಪ ಉದಾರಿ, ಮಗ ತಾನೇ ಆರಿಸಿಕೊಳ್ಳಲಿ ಭವಿಷ್ಯದ ದಾರಿ. ಹೆತ್ತವರು ನಾವೇಕೆ ಆಗುವುದು ತಡೆ, ಆ ಯೋಚನೆಯ ಬಿಟ್ಟು ಬಿಡೆ ಎಂದು ಎಚ್ಚರಿಸಿದಾಗ, ಅಮ್ಮ ಅನ್ನ ನೀರು ಬಿಟ್ಟು ಗಳಗಳ ಅತ್ತು ಉರುಳು ಬೆಂಕಿ ಬಾವಿಗಳ ಉಚ್ಚರಿಸಿದಾಗ ತೆಪ್ಪಗಾದೆ. ಅಪ್ಪ ಲೋಕ ಕಂಡವರು, ಹಾಗೆ ಅಮ್ಮನ ಕೋಪ ಹಠ ಕಂಡವರು. ವಿಪರೀತಕ್ಕೆ ಬಂತು ತಗಾದೆ ಎನಿಸಿ ಮುಂದೇನೂ ತೋಚದೆ ನಿನ್ನಿಷ್ಟವೆಂದರು. ರಾತ್ರಿಯೆಲ್ಲ ಕೋಣೆಯ ದೀಪ ಉರಿಸಿ ಸಿಗರೇಟು ಹಚ್ಚಿ ಶತಪಥಿಸಿ ಒಳಗೊಳಗೆ ನೊಂದರು. ಒಂದು ದಿನ ಅಮ್ಮನಿಗೆ ಜ್ಞಾನೋದಯವಾಯಿತೆಂದೆನಿಸಿ ಊಟಕ್ಕೆ ಕುಳಿತಿದ್ದಾಗ, ನಿನ್ನಿಷ್ಟದಂತೆ ಓದಿದವಳನೇ ಮದುವೆಯಾಗಪ್ಪ ಎಂದಾಗ ಅಪನಂಬಿಕೆಯೊಂದಿಗೆ, ಅಚ್ಚರಿಯೊಂದಿಗೆ, ಖುಷಿಯೊಂದಿಗೆ
ಭಯ ಬೆಳೆದು ಕೈ ತೊಳೆದು ಎದ್ದಬೇಡ. ಆ ಡಬಲ್ ಪದವೀಧರೆಯ ಭಾವಚಿತ್ರವನ್ನ ಇಡೀ ದಿನ ನೆಟ್ಟ ಕಣ್ಣು ತೂಗಿ ಅಳೆದು ವಿಳಾಸ ತಿಳಿದು ಹತ್ತಿರದಲ್ಲೇ ಕಂಡು ಮೆಚ್ಚಿ ನಿಶ್ಚಿತಾರ್ಥ, ಶಾಸ್ತ್ರ, ಮದುವೆ ಎಲ್ಲ ಮುಗಿಯಿತು. ಮನಸ್ಸು ಅಮ್ಮನಿಗೆ ಮೌನದಲ್ಲೇ ಕೈ ಮುಗಿಯಿತು. ಮೊದಲ ಸಲ ತಿರುಗಾಡಲು ಹೊರಟಾಗ ನನ್ನಾಕೆ ತೋಳಿಲ್ಲದ ರವಿಕೆಯುಟ್ಟು ಭಾರೀ ಸೀರೆಯನ್ನ ಸೊಂಟದ ಕೆಳಗೆ ನಾಜೂಕಾಗಿ ಕಟ್ಟಿ, ಕಾಲಿಗೆ ಹೈ ಹೀಲ್ಡ್ ಕೆರ, ಕೊರಳಿಗೆ ಚಿನ್ನದ ಸರ, ಕೊರಳಿಗೆ ಚಿನ್ನದ ಸರ, ಕಿವಿಗೆ ಬೆರಳಿಗೆ ಉಂಗುರ ತೊಟ್ಟು, ಲಿಪ್ಟಿಕ್ಕು, ಪೌಡರು, ರೂಜು ಬಳೆದು, ದೃಷ್ಟಿ ಬೊಟ್ಟಿಟ್ಟು, ಹೆರಳ ಗೋಪುರದಲ್ಲಿ ಕೂದಲ ಬಿಗಿದು, ಎಡ ಬೈತಲೆ ತೆಗೆದು, ಇವೆಲ್ಲವನ್ನು ಮೀರಿಸುವ ಮುಗುಳ್ನಗೆ ತೀರಿ, ಹೊಸಿಲ ದಾಟಿ ಇನ್ನೇನು ದಾಟಬೇಕು, ಆಗ ಬಂದೆ ತಡೆಯಿದೆ ಎಂದು ಒಳಗೋಡಿ ಬಂದು ನಡೆದಿದೆ ಎಂದಾಗ ತಲೆ ಸುತ್ತಿ ನಾಲಿಗೆ ಬತ್ತಿ ನಾನಾದೆ ಮುಖ. ನೋಡಿದರೆ ಹುಟ್ಟಿದ್ದಳು ನಮ್ಮಮ್ಮನ ಬೊಟ್ಟ. ಧನ್ಯವಾದಗಳು. ಧನ್ಯವಾದಗಳು ಮೇಡಮ್. ಈಗ ಅವ್ವನ ಕುರಿತಾಗಿ ಕವಿತೆ ಅಂದ್ರೆ ಬಹುಶಃ ನಮ್ಗೆ ನೆನಪಾಗೋದು ಲಂಕೇಶರ ಕವಿತೆ. ಎಷ್ಟೊಂದು ಅವ್ವನ ಬಗ್ಗೆ ಕವಿತೆಗಳು ಬಂದ್ರು ಲಂಕೇಶ್ರವರ ಅವ್ವದ ಕವಿತೆ ಅದು ಕನ್ನಡ ಸಾರಸ್ವತ ರೋಗಕ್ಕೆ ಮುಂಚೂಣಿಯಾಗಿರುತ್ತೆ. ಅದನ್ನ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಡಾಕ್ಟರ್ ನಾಗರಾಜ್ ನಾಡಗೌಡ ಅವರು ವಾಚನ ಮಾಡ್ತಂತ ಕೇಳ್ಕೊಂತೇವೆ. ಎಲ್ಲರಿಗೂ ನಮಸ್ಕಾರ. ಅವ್ವ ಈ ಕವಿತೆಯ ಕುರಿತಾಗಿ ಬಹುತೇಕ ಕನ್ನಡ ಸಾಹಿತ್ಯದಲ್ಲಿ ಅನೇಕ ಕವಿಗಳು ಬರೆದಿದೆ. ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಂಪರೆಯೊಳಗ ತುಂಬ ಅಚ್ಚುಮೆಚ್ಚಿನ ಕವಿತೆ ಪಿ ಲಂಕೇಶ್ ಅವರ ಅವ್ವ. ಇದು ಹಿಂದೆ ಪ್ರಥಮ PUC ಒಳಗ ಪಠ್ಯಕ್ಕೂ ಕೂಡ ಅಳವಡಿಸಲ್ಪಟ್ಟಂತಹ ಒಂದು ಕವಿತೆಯಾಗಿತ್ತು. ಅಂತ ಅವ್ವನ ಕುರಿತಾಗಿ ಲಂಕೇಶ್ ಅವರು ಬರೆದಂತಹ ಕವಿತೆ. ನನ್ನವ್ವ ಫಲವತ್ತಾದ ಕಪ್ಪು ನೆಲ, ಅಲ್ಲಿ ಹಸಿರು ಪತ್ರದ ಹರವು, ಬಿಳಿಯ ಹೂ ಹಬ್ಬ, ಸುಟ್ಟಷ್ಟು ಕಸವು, ನೊಂದಷ್ಟು ಹೂವನ್ನು ಮಕ್ಕಳೊದ್ದರೆ ಅವಳ ಅಂಗಾಂಗ ಫಲಕ. ನನ್ನವ್ವ ಫಲವತ್ತಾದ ಕಪ್ಪು ನೆಲ, ಅಲ್ಲಿ ಹಸಿರು ಪತ್ರದ ಹರವು, ಬಿಳಿಯ ಹೂ ಹಬ್ಬ, ಸುಟ್ಟಷ್ಟು ಕಸವು, ನೊಂದಷ್ಟು ಹೂವನ್ನು ಮಕ್ಕಳೊದ್ದರೆ ಅವಳ ಅಂಗಾಂಗ ಫಲಕ. ಹೊತ್ತ ಬುಟ್ಟಿಯ ಇಟ್ಟು ನರಳಿ ಎವೆ ಮುಚ್ಚಿದಳು ತೆರೆಯದೆ. ಹೊತ್ತ ಬುಟ್ಟಿಯ ಇಟ್ಟು ನರಳಿ ಎವೆ ಮುಚ್ಚಿದಳು ತೆರೆಯದೆ. ಫಲ್ಲ ಜೋಳವ ಎತ್ತಿ ಅಪ್ಪಣ್ಣ ಮೆಚ್ಚಿಸಿ ತೋಳ ಬಂದಿಯ ಗೆದ್ದು, ಹೆಂಡೆಗೊಂದು ಮಗೆ ನೀರು ಹಿಗ್ಗಿ. ಫಲ್ಲ ಜೋಳವ ಎತ್ತಿ ಅಪ್ಪಣ್ಣ ಮೆಚ್ಚಿಸಿ ತೋಳ ಬಂದಿಯ ಗೆದ್ದು, ಹೆಂಡೆಗೊಂದು ಮಗೆ ನೀರು ಹಿಗ್ಗಿ. ಮೆಣಸು, ಅವರೆ, ಜೋಳ, ತೊಗರಿಯ ಫಲವ ಕೈಯಲ್ಲಿ ಒತ್ತಿ, ಹೂವಲ್ಲಿ ಹೂವಾಗಿ, ಕಾಯಲ್ಲಿ ಕಾಯಾಗಿ, ಹೆಸರು ಗದ್ದೆಯ ನೋಡಿಕೊಂಡು ಯೌವನವ ಕಳೆದಳು ಚಿಂದೆಯ ಸೀರೆ ಉಟ್ಟಿ. ಮೆಣಸು, ಅವರೆ, ಜೋಳ, ತೊಗರಿಯ ಫಲವ ಕೈಯಲ್ಲಿ ಒತ್ತು, ಹೂವಲ್ಲಿ ಹೂವಾಗಿ, ಕಾಯಲ್ಲಿ ಕಾಯಾಗಿ, ಹೆಸರು ಗದ್ದೆಯ ನೋಡಿಕೊಂಡು ಯೌವನವ ಕಳೆದಳು ಚಿಂತೆಯ ಸೀರೆ ಉಟ್ಟು. ಸತ್ತಳು ಈಕೆ ಬಾಗು ಬೆನ್ನಿನ ಮುದುಕಿಗೆ ಎಷ್ಟು ಪ್ರಾಯ, ಎಷ್ಟು ಗಾಳಿಯ ಚಂದ್ರ, ಒಲೆ ಎದುರು ಹೋಳಿಗೆಯ ಸಂಭ್ರಮ. ಬಾಗು ಬೆನ್ನಿನ ಮುದುಕಿಗೆ ಎಷ್ಟು ಪ್ರಾಯ, ಎಷ್ಟು ಗಾಳಿಯ ಚಂದ್ರ, ಒಲೆ ಎದುರು ಹೋಳಿಗೆಯ ಸಂಭ್ರಮ. ಎಷ್ಟೋ ಸಲ ಈ ಮುದುಕಿ ಅತ್ತಳು ಕಾಸಿಗೆ, ಕೆಟ್ಟ ಪೈರಿಗೆ, ಸತ್ತ ಕರುವಿಗೆ. ಎಷ್ಟೋ ಸಲ ಈ ಮುದುಕಿ ಅತ್ತಳು ಕಾಸಿಗೆ, ಕೆಟ್ಟ ಪೈರಿಗೆ, ಸತ್ತ ಕರುವಿಗೆ. ಎಷ್ಟು ಸಲ ಹುಡುಗುತ್ತ ಊರೂರು ಒಲೆದಳು,
ತಪ್ಪಿಸಿಕೊಂಡ ಮುದಿಯ ಎಮ್ಮೆಗೆ. ಎಷ್ಟು ಸಲ ಹುಡುಕುತ್ತ ಊರೂರು ಅಲಿದಳು ತಪ್ಪಿಸಿಕೊಂಡ ಮುದಿಯ ಎಮ್ಮೆ. ಸತಿ ಸಾವಿತ್ರಿ ಜಾನಕಿ ಊರ್ಗಳೇ ಎಲ್ಲ, ಚರಿತ್ರೆ ಪುಸ್ತಕದ ಶಾಂತ ಶ್ವೇತ ಗಂಭೀರ ಎಲ್ಲ, ಗಾಂಧೀಜಿ ರಾಮಕೃಷ್ಣರಂತಹ ಸತಿಯರು. ಸತಿ ಸಾವಿತ್ರಿ ಜಾನಕಿ ಊರ್ಗಳೇ ಎಲ್ಲ, ಚರಿತ್ರೆ ಪುಸ್ತಕದ ಶಾಂತ ಶ್ವೇತ ಗಂಭೀರ ಎಲ್ಲ, ಗಾಂಧೀಜಿ ರಾಮಕೃಷ್ಣರ ಸತಿಯರಂತಲ್ಲ. ದೇವರ ಪೂಜಿಸಲಿಲ್ಲ, ಹರಿಕತೆ ಕೇಳಲಿಲ್ಲ, ಮುತ್ತೈದೆಯಾಗಿ ಕುಂಕುಮ ಕೂಡ ಇಡಲಿಲ್ಲ. ದೇವರ ಪೂಜಿಸಲಿಲ್ಲ, ಹರಿಕತೆ ಕೇಳಲಿಲ್ಲ, ಮುತ್ತೈದೆಯಾಗಿ ಕುಂಕುಮ ಕೂಡ ಇಡಲಿಲ್ಲ. ಬಣದ ಕರಡಿಯ ಹಾಗೆ ಚಿಕ್ಕ ಮಕ್ಕಳ ಹೊತ್ತು ಗಂಡನ್ನ ಸಾಕಿದಳು, ಕಾಸು ಗಂಟಿಕ್ಕಿದಳು. ಬಣದ ಕರಡಿಯ ಹಾಗೆ ಗಂಡನ್ನ ಸಾಕಿದಳು, ಕಾಸು ಗಂಟಿಕ್ಕಿದಳು. ನೊಂದ ನಾಯಿಯ ಹಾಗೆ ಬೈದು ಒಣಗಿ ಗುದ್ದಾಡಿದಳು. ಗಂಡನ್ನ ಸಾಕಿದಳು, ಕಾಸು ಗಂಟಿಕ್ಕಿದಳು, ನೊಂದ ನಾಯಿಯ ಹಾಗೆ ಬೈದು ಒಣಗಿ ಗುದ್ದಾಡಿದಳು. ಸಣ್ಣತನ, ಕೊಂಪು, ಕೆರೆದಾಟ, ಕೋತಿಯ ಹಾಗೆ ಎಲ್ಲಕ್ಕೆ ಮನೆತನದ ಉದ್ಧಾರ ಸೂತ್ರ. ಹೀಗೆ ಉಳಿದಿದ್ದಾಳು. ಮಗ ಕೆಟ್ಟರೆ ಗಂಡ ಬೇರೆ ಕಡೆಗೆ ಹೋದಾಗ ಮಾತ್ರ. ಸಣ್ಣತನ, ಕೊಂಕು, ಕೆರೆದಾಟ, ಕೋತಿಯ ಹಾಗೆ ಎಲ್ಲಕ್ಕೆ ಮನೆತನದ ಉದ್ಧಾರ ಸೂತ್ರ. ಹೀಗೆ ಉರಿದೆದ್ದಾಳು. ಮಗ ಕೆಟ್ಟರೆ ಗಂಡ ಬೇರೆ ಕಡೆಗೆ ಹೋದಾಗ ಮಾತ್ರ. ಬಣದ ಕರಡಿಗೆ ನಿಮ್ಮ ಭಗವದ್ಗೀತೆ ಬೇಡ. ಬಣದ ಕರಡಿಗೆ ನಿಮ್ಮ ಭಗವದ್ಗೀತೆ ಬೇಡ. ನನ್ನವ್ವ ಬದುಕಿದ್ದು ಕಾಳು ಕಡ್ಡಿಗೆ ದುಡಿತಕ್ಕೆ ಮಕ್ಕಳಿಗೆ. ನನ್ನವ್ವ ಬದುಕಿದ್ದು ಕಾಳು ಕಡ್ಡಿಗೆ ದುಡಿತಕ್ಕೆ ಮಕ್ಕಳಿಗೆ. ಮೇಲೊಂದು ಸೂರು ಅನ್ನ ರೊಟ್ಟಿ ಹಚಡಕ್ಕೆ, ಸರೀಕರೆಯಲು ತಲೆ ಎತ್ತಿ ನಡೆಯಲಿಕ್ಕೆ. ಮೇಲೊಂದು ಸೂರು ಅನ್ನ ರೊಟ್ಟಿ ಹಚಡಕ್ಕೆ, ಸರೀಕರೆಯಲು ತಲೆ ಎತ್ತಿ ನಡೆಯಲಿಕ್ಕೆ. ಇವಳಿಗೆ ಮೆಚ್ಚುಗೆ, ಕೃತಜ್ಞತೆಯ ಕಣ್ಣಿಗೆ. ಹೆತ್ತದ್ದಕ್ಕೆ, ಸಾಕಿದ್ದಕ್ಕೆ, ಮಣ್ಣಲ್ಲಿ ಬದುಕಿ ಮನೆಯಿಂದ ಹೊಲಕ್ಕೆ ಹೋದಂತೆ ತನ್ನಗೆ ಮಾತಾಡುತ್ತಲೇ ಹೊರಟು ಹೋದದ್ದಕ್ಕೆ. ಇವಳಿಗೆ ಮೆಚ್ಚುಗೆ, ಕೃತಜ್ಞತೆಯ ಕಣ್ಣೀರು. ಹೆತ್ತದ್ದಕ್ಕೆ, ಸಾಕಿದ್ದಕ್ಕೆ, ಮಣ್ಣಲ್ಲಿ ಬದುಕಿ ಮನೆಯಿಂದ ಹೊಲಕ್ಕೆ ಹೋದಂತೆ ತನ್ನಗೆ ಮಾತಾಡುತ್ತಲೇ ಹೊರಟು ಹೋದದ್ದಕ್ಕೆ. ಧನ್ಯವಾದಗಳು. ಧನ್ಯವಾದಗಳು ಸರ್. ಕನ್ನಡ ಕವಯಿತ್ರಿಯರಲ್ಲಿ ಪ್ರತಿಭಾ ನಂದಕುಮಾರ್ ಅವರ ಹೆಸರು ಬಹಳ ಮುಖ್ಯವಾದದ್ದು. ಅವರ ಕವಿತೆಗಳಲ್ಲಿ ಬಹಳ ಹೆಚ್ಚು ಸದ್ದು ಮಾಡಿರೋದು ನಾವು ಹುಡುಗಿಯರೇ ಹೀಗೆ ಅಂತಕ್ಕಂಥ ಕವಿತೆ. ಈ ಕವಿತೆಯನ್ನ ವಾಚನ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಸ್ನೇಹಿತರಾಗಿರ್ತಕ್ಕಂಥ ಗುಂಡಣ್ಣ ಕುರಿಯವರು. ಕನ್ನಡದ ಹೊಸ ಪೀಳಿಗೆಯ ಲೇಖಕಿ, ಕವಯತ್ರಿ, ಪತ್ರಕರ್ತೆ, ಅಂಕಣಕಾರ್ತಿಯಾಗಿ ಹಾಗೂ ಸ್ತ್ರೀವಾದಿಯಾಗಿ ಗುರುತಿಸಿಕೊಂಡಂತಹ ಶ್ರೀಮತಿ ಪ್ರತಿಭಾ ನಂದಕುಮಾರ್ ಅವರ ಹೌದು ನಾವು ಹುಡುಗಿಯರೇ ಹೀಗೆ ಎಂಬ ಕವನ ವಾಚನ. ಕವನದ ಶೀರ್ಷಿಕೆ ನಾವು ಹುಡುಗಿಯರೇ ಹೀಗೆ. ಹೌದು ಕಣೆ ಉಷಾ, ನಾವು ಹುಡುಗಿಯರೇ ಹೀಗೆ. ಏನೇನೋ ಒಡಗುಟ್ಟಿದರೂ ಹೇಳಬೇಕಾದನ್ನು ಹೇಳದೆ ಏನೇನೆಲ್ಲ ಅನುಭವಿಸಿ ಸಾಯುತ್ತೇವೆ. ಜುಮ್ಮೆನಿಸುವ ಆಲೋಚನೆಗಳನ್ನೆಲ್ಲ ಹಾಗೆ ಡಬ್ಬಿಯೊಳಗೆ ಇಟ್ಟು ಒತ್ತಿದಂತೆ ಒತ್ತಿ ಒತ್ತಿ ಗಟ್ಟಿ ಮಾಡುತ್ತೇವೆ. ಹೇಳಲೇಬೇಕು ಎನಿಸಿದ್ದನ್ನು ಹೇಳ ಹೋಗಿ ಎದಿರಿ ಏನೇನೋ ತುದುರುತ್ತೇವೆ. ಐ ಲವ್ ಯು ಅಂತ ಹೇಳಲು ಕಷ್ಟಪಟ್ಟು ಬೇರೆ ಏನೇನೋ ದಾರಿ ಹುಡುಕಿ ಸಂದೇಶ ಮುಟ್ಟಿಸಲು ಎಣಗುತ್ತೇವೆ. ಅದನ್ನು ಅರ್ಥ ಮಾಡಿಕೊಳ್ಳಲಾರದೆ ಹುಡುಗರು ಕೈ ತಪ್ಪದಾಗ
ಹುಡುಗರು ಕೈ ತಪ್ಪಿದಾಗ ಮುಸು ಮುಸು ಅಳುತ್ತೇವೆ. ಕೊನೆಗೆ ಬೇರೆ ಯಾರನ್ನೋ ಮದುವೆಯಾಗಬೇಕಾದಾಗ ನಾವೇ ದುರಂತ ನಾಯಕಿಯರೆಂದು ಭ್ರಮಿಸಿ ಎಲ್ಲರ ಅನುಕಂಪ ಬಯಸುತ್ತೇವೆ. ಗಂಡನಲ್ಲಿ ಅವನನ್ನು ಹುಡುಕುತ್ತೇವೆ. ಗಂಡನಿಗೆ ಮಾತ್ರ ಅದರ ಸುಳಿವೂ ಸಿಗದಂತೆ ನಟಿಸುತ್ತೇವೆ. ಅಷ್ಟರಲ್ಲಿ ಒತ್ತಿಟ್ಟ ಭಾವನೆಗಳೆಲ್ಲ ಅರಳಾಗಿ ಬಿಟ್ಟಿರುತ್ತವೆ. ಅರಳುವುದೇ ಇಲ್ಲ ಉಷ. 4 ವರ್ಷಗಳಲ್ಲಿ ವಿಪರೀತ ದಪ್ಪಗಾಗಿ 4 ವರ್ಷಗಳಲ್ಲಿ ವಿಪರೀತ ದಪ್ಪಗಾಗಿ ಕೈಗೊಂದು ಕಾಲಿಗೊಂದು ಮಕ್ಕಳಾಗಿ ಕೈಗೊಂದು ಕಾಲಿಗೊಂದು ಮಕ್ಕಳಾಗಿ ಎದೆಯುಸಿರು ಬಿಡುತ್ತಾ ತರಕಾರಿ ಕೊಳ್ಳುವಾಗ ಎದೆಯುಸಿರು ಬಿಡುತ್ತಾ ತರಕಾರಿ ಕೊಳ್ಳುವಾಗ ಅವನು ಸಿಗುತ್ತಾನೆ. ನಮ್ಮ ಇಂದಿನ ಅವಸ್ಥೆಗೆ ಇವನೇ ಕಾರಣ. ನಮ್ಮ ಇಂದಿನ ಅವಸ್ಥೆಗೆ ಇವನೇ ಕಾರಣ ಅಂತ ರೋಷ ತಾಳುತ್ತೇವೆ. ಆದರೆ ಮೇಲೆ ನಗು ನಗುತ್ತಾ ಅವನ ಹೆಂಡತಿ ಮಕ್ಕಳ ಯೋಗಕ್ಷೇಮ ವಿಚಾರಿಸುತ್ತೇವೆ. ಆದರೆ ಮೇಲೆ ನಗು ನಗುತ್ತಾ ಅವನ ಹೆಂಡತಿ ಮಕ್ಕಳ ಯೋಗಕ್ಷೇಮ ವಿಚಾರಿಸುತ್ತೇವೆ. ಯಾಕೆಂದರೆ ಅವಳದ್ದು ಅದೇ ಕಥೆಯಲ್ಲವೇ? ಯಾಕೆಂದರೆ ಅವಳದ್ದು ಅದೇ ಕಥೆಯಲ್ಲವೇ? ನಾವು ಹುಡುಗಿಯರೇ ಹೀಗೆ. ಧನ್ಯವಾದಗಳು. ಧನ್ಯವಾದಗಳು ಸರ್. ಈಗ ಮುಂದಿನ ಕವಿತೆ ಬಾಗಲಕೋಟೆಯ ಪ್ರಸಿದ್ಧ ಕವಿ ಜಾಜಿ ಮಲ್ಲಿಗೆ ಕವಿ ಎಂದೇ ಪ್ರಸಿದ್ಧರಾಗಿರ್ತಕ್ಕಂಥ ಸತ್ಯಾನಂದ ಪಾತ್ರೋಟ್ರವರ ಜಾಜಿ ಮಲ್ಲಿಗೆ ಕವಿತೆ. ಇದನ್ನು ವಾಚನ ಮಾಡಲಿದ್ದಾರೆ ನಮ್ಮ ಸಂಘಟನೆಯ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಗೀತಾ ತಾರವಾಡ್ ಮೇಡಮ್. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕವಿತೆ ಜಾಜಿ ಮಲ್ಲಿಗೆ. ಕವಿ ನಮ್ಮ ನೆಲದ ನನ್ನ ನೆಚ್ಚಿನ ಕವಿ ಡಾಕ್ಟರ್ ಸತ್ಯಾನಂದ ಪಾತ್ರೋಟ್. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಿಲ್ಲಿ ಜಾಜಿ ಮಲ್ಲಿಗೆ, ಮನಸ್ಸು ಕನಸುಗಳಿಲ್ಲಿ ಜಾಜಿ ಮಲ್ಲಿಗೆ. ಸತ್ತ ನರಗಳ ಸುತ್ತ ಹಸಿದ ಹಾವುಗಳಿಲ್ಲ, ಟೊಂಗೆ ಟೊಂಗೆಯ ತುಂಬ ಬಿರಿವ ಮೊಗ್ಗೆ, ಟೊಂಗೆ ಟೊಂಗೆಯ ತುಂಬ ಬಿರಿವ ಮೊಗ್ಗೆ. ಬಂದ ಕಾಗೆಗಳೆಷ್ಟೋ, ತಿಂದ ಹದ್ದುಗಳೆಷ್ಟೋ, ಲೆಕ್ಕವಿಡಲು ಒಬ್ಬ ಕರಣಿಕನೂ ಇಲ್ಲ. ಬಂದ ಕಾಗೆಗಳೆಷ್ಟೋ, ತಿಂದ ಹದ್ದುಗಳೆಷ್ಟೋ, ಲೆಕ್ಕವಿಡಲು ಒಬ್ಬ ಕರಣಿಕನೂ ಇಲ್ಲ. ಬರುವ ಯಾತ್ರಿಕರಿಗೆಲ್ಲ ಜಾತ್ರೆಯಾದರೂ ಕೂಡ ಯಾರ ಮೇಲೂ ಇವರ ಮುನಿಸೆಂಬುದಿಲ್ಲ, ಯಾರ ಮೇಲೂ ಇವರ ಮುನಿಸೆಂಬುದಿಲ್ಲ. ಸೂರ್ಯ ಮೂಡದ ಮುನ್ನ ಕಾಡು ಬೆಟ್ಟವ ಹತ್ತಿ ನಗು ನಗುತ್ತಾ ನಡೆದಿರುವುದು ಇವರ ಪಯಣ. ಸಪ್ತ ಸಾಗರ ಈಸಿ ಲೋಕ ಕಲ್ಯಾಣಾರ್ಥ ಬೆಳದಿಂಗಳು ಸೂಸಿಹವು ಇವರ ನಯನ, ಬೆಳದಿಂಗಳು ಸೂಸಿಹವು ಇವರ ನಯನ. ಬುದ್ಧ ಬಸವ ಗಾಂಧಿ ಬಂದದ್ದು ಆಯಿತು, ಬುದ್ಧ ಬಸವ ಗಾಂಧಿ ಬಂದದ್ದು ಆಯಿತು. ಇವರ ನೋವಿಗೆ ಆದಿ ಅಂತ್ಯವೇ ಇಲ್ಲ, ಇವರ ನೋವಿಗೆ ಆದಿ ಅಂತ್ಯವೇ ಇಲ್ಲ. ನೋವಿನೆದೆ ಮಡುವಲ್ಲಿ ಮುತ್ತು ರತ್ನವ ಬೆಳೆದು, ನೋವಿನೆದೆ ಮಡುವಲ್ಲಿ ಮುತ್ತು ರತ್ನವ ಬೆಳೆದು, ಒಮ್ಮೆಯೂ ಕಂಡಿಲ್ಲ ಬದುಕಲ್ಲಿ ಬೆಲ್ಲ, ಒಮ್ಮೆಯೂ ಕಂಡಿಲ್ಲ ಬದುಕಲ್ಲಿ ಬೆಲ್ಲ. ಭುವಿಯ ಸಹನೆಯೂ ಮಡುಗಟ್ಟಿ ನಿಂತಿಹುದಿಲ್ಲಿ, ಭುವಿಯ ಸಹನೆಯೂ ಮಡುಗಟ್ಟಿ ನಿಂತಿಹುದಿಲ್ಲಿ. ನಾಡು ನುಡಿ ಕಾಲಗಳ ಮೀರಿ ಎಲ್ಲಿ, ನಾಡು ನುಡಿ ಕಾಲಗಳ ಮೀರಿ ಎಲ್ಲಿ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಿಲ್ಲಿ ಜಾಜಿ ಮಲ್ಲಿಗೆ, ಮನಸ್ಸು ಕನಸುಗಳಿಲ್ಲಿ ಜಾಜಿ ಮಲ್ಲಿಗೆ. ಧನ್ಯವಾದ. ಧನ್ಯವಾದಗಳು. ಮುಂದಿನ ಕವಿತೆ ಈ ನಾಡಿನ ಬಹುಮುಖ್ಯ ಕವಿ, ಶ್ರೇಷ್ಠ ಕವಿ, ನವೋದಯದ ಬಹುಮುಖ್ಯ ಕವಿಗಳಲ್ಲೊಬ್ಬರಾಗಿರುವ ಬೇಂದ್ರೆಯವರ ಬೆಳಗು ಜಾವ. ಈ ಕವಿತೆಯನ್ನ ವಾಚನ ಮಾಡಿದ್ದಾರೆ
ಮಿತ್ರ ರವಿ ಹಾದಿಮನಿ. ರವಿ ಹಾಡ್ತೇನೆ, ಹಾಡು ಚೆನ್ನಾಗಿತ್ತು. ಬೇಂದ್ರೆಯವರ ಕವಿತೆ ಬಹಳ ಅದ್ಭುತವಾದಂಥ ಕವಿತೆ. ಇದಕ್ಕೆ ನಾನು ನ್ಯಾಯ ಒದಗಿಸ್ತೀನಿಲ್ಲ ಅಂತ ನನಗೆ ಮೊದಲೇ ಹೇಳಿದ್ದೀನಿ ಅವರಿಗೆ. ಆದರೂ ವಾಚನ ಮಾಡಂತ ಹೇಳಿದ್ದಾರೆ. ಸುಮ್ಮನೆ ನಾನು ವೇದಿಕೆ ಮೇಲೆ ಅದನ್ನು ವಾಚನ ಮಾಡ್ತಾ ಇದ್ದೀನಿ. ಏಳು ಚಿನ್ನ ಬೆಳಗಾಯಿತು ಅಣ್ಣ, ಮೂಡಲು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ, ಮಿಗಿಲುವುದು ಬಾನ ಬಣ್ಣ, ಜೇನ್ನೊಣದ ಎದೆಗೆ ಹೂಬಾಣ ಹೂಡಿ ಜುಮ್ಮೆಂದು ಬಿಟ್ಟ ಮಾರ, ಗುಡಿಗೋಪುರಕ್ಕೂ ಬಲಿಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ, ಗುಡಿಗೋಪುರಕ್ಕೂ ಬಲಿಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ, ನಿಶೆ ಹಿಡಿದ ವಿಷಯ ಎಳನಗೆಯ ಬಗೆಗೆ, ನಿಶೆ ಹಿಡಿದ ವಿಷಯ ಎಳನಗೆಯ ಬಗೆಗೆ, ಸೋತಿರಲು ಜಗವು ಸವಿಗೆ, ಕಣ್ಣಿದರು ಒಂದು ಕಟ್ಟಿತ್ತು ಕನಸು, ಕಣ್ಣಿದರು ಒಂದು ಕಟ್ಟಿತ್ತು ಕನಸು, ಕೂಗೊಂದು ಬಂತು ಕಿವಿಗೆ, ಮಕ್ಕಳಿರ ಕೇಳಿ ರಸ ಕುಡಿಯಲು ಹೇಳಿ, ಮಕ್ಕಳಿರ ಕೇಳಿ ರಸ ಕುಡಿಯಲು ಹೇಳಿ, ಉಸಿನಿದ್ದೆ ಗಿದ್ದೆ ಸಾಕು, ಉಸಿನಿದ್ದೆ ಗಿದ್ದೆ ಸಾಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಕುಡಿಯಬೇಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಕುಡಿಯಬೇಕು. ಯಾವಾಗೋ ಕೋಳಿ ಕೂಗಿಯುವುದು ಹೇಳಿ, ಯಾವಾಗೋ ಕೋಳಿ ಕೂಗಿಯುವುದು ಹೇಳಿ, ತಡಬೇಕೆ ಪಾನ ಕೇಳಿ, ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆ ಹೇಳಿ, ಮೊದಲಾಗಲೀಗ ಅಂಗಡಿಯ ಕದವ ಈ ಕ್ಷಣಕ್ಕೆ ತೆರೆ ಹೇಳಿ, ಜೀವನದ ನದಿಗೆ ಸೆಳವಿರುವುದು, ಜೀವನದ ನದಿಗೆ ಸೆಳವಿರುವುದು, ಮರಣ ಬಂದೀತು ಕ್ಷಣವು ಉರುಳಿ, ಮರಣ ಬಂದೀತು ಕ್ಷಣವು ಉರುಳಿ, ಓದವರು ತಿರುಗಿ ಬಂದಾರೆ, ಓದವರು ತಿರುಗಿ ಬಂದಾರೆ, ಅವರು ಬರ್ಲಿಕ್ಕೂ ಇಲ್ಲ ಮರಳಿ, ಅವರು ಬರ್ಲಿಕ್ಕೂ ಇಲ್ಲ ಮರಳಿ, ಬಾನ್ ಒಗರಲುಂಟು ಮರ ಚಿಗುರಲುಂಟು, ಬಾನ್ ಒಗರಲುಂಟು ಮರ ಚಿಗುರಲುಂಟು, ಬರಲುಂಟೆ ಸುಗ್ಗಿ ಮತ್ತೆ, ಬರಲುಂಟೆ ಸುಗ್ಗಿ ಮತ್ತೆ, ಮುಳುಗಿರಲಿ ಮುಪ್ಪು ಚಿಂತನದಿ, ಮುಳುಗಿರಲಿ ಮುಪ್ಪು ಚಿಂತನದಿ, ತಾನು ಹರೆಯಕ್ಕೆ ಬೇರೆ ಹೊತ್ತೆ, ತಾನು ಹರೆಯಕ್ಕೆ ಬೇರೆ ಹೊತ್ತೆ. ಧನ್ಯವಾದಗಳು. ಧನ್ಯವಾದಗಳು ಸರ್. ಈಗ ಮುಂದಿನ ಕವಿತೆ BR ಲಕ್ಷ್ಮಣರಾವ್ರವರ ಪ್ರಸಿದ್ಧ ಕವಿತೆಗಳಲ್ಲಿ ಒಂದು ಗೋಪಿ ಮತ್ತು ಗಾಂಡಲ್ಯ. ಈ ಕವಿತೆಯನ್ನ ವಾಚನ ಮಾಡಿದ್ದಾರೆ ಸ್ನೇಹಿತರು, ಮಿತ್ರರು, ಹಿರಿಯರು ಶ್ರೀ ವಿಜಯಕುಮಾರ್ ಕುಲಕರ್ಣಿ ಸರ್. ಇಲ್ಲಿ ಬಂದಿರುವ ಯಾವ ಕವಿತೆಗಳಿಗೂ ವಾಚನ ಮಾಡೋರ್ಗೂ ಸಂಬಂಧವಿಲ್ಲ. ಅದನ್ನು ಯಾವುದನ್ನು ನೀವು ಲಿಂಕ್ ಮಾಡಿಬಿಟ್ಟಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ಕವಿತೆ ಗೋಪಿ ಮತ್ತು ಗಾಂಡಲ್ಯನ. ಕವಿ BR ಲಕ್ಷ್ಮಣರಾವ್ ಇವರು ಪ್ರಾತಃ ಸ್ಮರಣೀಯರು, ಬರೆದದ್ದು ಮಾತ್ರ ಸಾಯಂ ಸ್ಮರಣೀಯರಿಗಾಗಿ. ಜಾಲಿ ಬಾರಿನಲ್ಲಿ ಕೂತು ಪೋಲಿ ಗೆಳೆಯರು ಗೋಪಿಯನ್ನು ಪಾಪ ಗೇಲಿ ಮಾಡುತ್ತಿದ್ದರು. ಗುಂಡು ಹಾಕುವ ಗೋಪಿ, ನನಗೆ ಸಾಕಪ್ಪ ಕಾಬಿ, ಚಿಕನ್ ಬಿರಿಯಾನಿ, ಏಕ ಲೋಟ ಥಂಡ ಪಾಣಿ. ಚಾಸ್ ಗಾನದ ಹೊರಗೆ ತೇಲಿ ಬಂದಳು ಕ್ಯಾಬರಿ, ಬಾಂಗೋ ತಾನದ ಅಲೆಗೆ ತೂಗಿ ಅರೆ ದಿಗಂಬರಿ ಗಾಂಡಲೀನಳು. ಮಧು ಭಾಂಡದಂತಗಳು ಬಿಟ್ಟ ಕಣ್ಣು ಬಾಯಿ ಗೋಪಿ ಗುಮ್ಮಾದನು, ಅವಳು ಜಗಿಯುತ್ತಿದ್ದ ಚುಯಿ ಗಮನದನು. ಗುಂಡು ಗುಂಡು ಗಾಂಡಲೀನ ಕ್ಯಾಬರಿಸುತ್ತ ತನ್ನ ಅಂಗೋ ಪಾಂಗಗಳ ತಾನೇ ನೇವರಿಸುತ್ತ ನಿಧಾನವಾಗಿ ವಿಧಾನವಾಗಿ ಬತ್ತಲಾಗುತ್ತಿರಲು ಗೋಪಿ ಕಲ್ಲಾದನು. ರಂಭೆಯನ್ನು ಕಂಡ ಋಷಿಯಷ್ಟಿಲ್ಲಾದನು. ಗಾಂಡಲೀನ ಗೋಪಿಯ ಬಳಿ ತೊನೆದು ಬಂದಳು. ಗಾಂಡಲೀನ ಗೋಪಿಯ ಬಳಿ
ತೊನೆದು ಬಂದಳು ಅವನ ಹಂಡೆ ಹೊಟ್ಟೆಯನ್ನು ಬಳಸಿ ನಿಂದಳು. ಚೊಂಬು ಕೆನ್ನೆ ಮೇಲೆ ತುಟಿ ಬಿಂಬಿಸಿದಳು ಬಾಲೆ. ಚೊಂಬು ಕೆನ್ನೆ ಮೇಲೆ ತುಟಿ ಬಿಂಬಿಸಿದಳು ಬಾಲೆ. ಬುರ್ರು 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 ಊದಿ ಗೋಪಿ ಬೊಂಡವಾದನು. ಮಾದರಿ ಎಪ್ಪದಾಗಿ ನಿಂತ ಪಾಂಡುವಾದನು. ಮಾದರಿ ಎಪ್ಪಿದಾಗಿನಂಥ ಪಾಂಡುವಾದನು. ಕಟ್ಟ ಕಡೆಯ ತುಟ್ಟ ತುದಿಯ ಶಿಖರ ನೋಟದಲ್ಲಿ ಕಟ್ಟ ಕಡೆಯ ತುಟ್ಟ ತುದಿಯ ಶಿಖರ ನೋಟದಲ್ಲಿ ನಡುವಿನ ಗಡಿ ಮೀರಿ ಮಾನ ಜಾರುವಷ್ಟರಲ್ಲಿ ನಡುವಿನ ಗಡಿ ಮೀರಿ ಮಾನ ಜಾರುವಷ್ಟರಲ್ಲಿ ಹಾ ವೆಂಕಟ ಸುಬ್ಬಿ ಹೆಂಡತಿ ನೆನಪು ದಬ್ಬಿ ಗಾಂಡಲೀನ ಪಾದ ಪದ್ಮ ಕಡ್ಡ ಬಿದ್ದನೋ. ಪರನಾರಿ ಸಹೋದರನು ಕಾಮಗೆದ್ದನು. ಪರನಾರಿ ಸಹೋದರನು ಕಾಮಗೆದ್ದನು. ಧನ್ಯವಾದಗಳು ಸರ್. ಮುಂದಿನ ಕವಿತೆ ಪ್ರಸಿದ್ಧ ಕವಿ GS ಶಿವರುದ್ರಪ್ಪನವರ ಮುಂಬೈ ಜಾತಕ. ಈ ಕವನವನ್ನ ಮಿತ್ರ ಮುನ್ನಾ ಭಾಗವನ್ ಅವರು ವಾಚನ ಮಾಡಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ಕನ್ನಡ ನಾಡಿನ ಶ್ರೇಷ್ಠ ಸಾಹಿತಿಗಳಲ್ಲಿ ಒಬ್ಬರಾದ ಶ್ರೀ GS ಶಿವರುದ್ರಪ್ಪನವರು ಮುಂಬೈ ಜನರ ಜೀವನವನ್ನ ಅತ್ಯಂತ ಮಾರ್ಮಿಕವಾಗಿ ತಮ್ಮ ಕವಿತೆಯಲ್ಲಿ ಇಳಿಸಿದ್ದಾರೆ. ಕವಿತೆಯ ಶೀರ್ಷಿಕೆ ಮುಂಬೈ ಜಾತಕ. ಹುಟ್ಟಿದ್ದು ಆಸ್ಪತ್ರೆಯಲ್ಲಿ, ಬೆಳೆದಿದ್ದು ಬಸ್ಸು, ಟ್ರಾಮ್, ಕಾರು, ಟ್ಯಾಕ್ಸಿ, ರೈಲುಗಳಲ್ಲಿ. ಕುಡಿದದ್ದು ಕಾಣದೆಮ್ಮೆಯ ಕೆಚ್ಚಲು, ಕರೆದು ಕಳುಹಿಸಿದ ಬಾಟಲಿಯ ಹಾಲು, ಗ್ರೈಪ್ ಸಿರಪ್, ಹಾರ್ಲಿಕ್ಸ್ ಇತ್ಯಾದಿ. ಕಂಡದ್ದು ಕ್ಯೂ ನಿಲ್ಲು, ಫುಟ್ಪಾತಿನಲ್ಲೇ ಸಂಚರಿಸು, ರಸ್ತೆ ದಾಟುವಾಗ ಎಚ್ಚರಿಕೆ, ಓಡು, ಎಲ್ಲಿಯೂ ನಿಲ್ಲದಿರು, ಹೇಗೋ ಅವರಿವರ ತಳ್ಳಿ ಮುನ್ನುಗ್ಗು, ಎಲ್ಲಾದರೂ ಸರಿಯೇ ಬೇರೂರು ಹೀರು. ತಾಯಿ ಸಾವಿರ ಕಾಲಿ ಉರುಳಿ ಹೊರಡುವ ರಸ್ತೆಯಂಚಿನಲ್ಲೇ ಕೈ ಹಿಡಿದು ನಡೆಸಿದವಳು. ಇರುವ ಒಂದಿಂಚು ಕೋಣೆಯಲ್ಲೇ ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು. ತಂದೆ ಬೆಳಗಿನಿಂದ ಸಂಜೆಯ ತನಕ ಕಣ್ಮರೆಯಾಗಿ ಒಮ್ಮೊಮ್ಮೆ ರಜಾ ದಿನದಲ್ಲಿ ಕಣ್ಣಿಗೆ ಕಂಡು ಕುಳಿತು ಕೆಮ್ಮುವ ಪ್ರಾಣಿ. ವಿದ್ಯೆ ಶಾಲೆ ಕಾಲೇಜುಗಳು ಕಲಿಸಿದ್ದು, ದಾರಿ ಬದಿ ನೂರಾರು ಜಾಹೀರಾತುಗಳು ತಲೆಗೆ ಕುರುಕಿದ್ದು, ರೇಡಿಯೋ ಸಿಲೋನ್ ವ್ಯಾಪಾರ ವಿಭಾಗ ಶಿಫಾರಸು ಮಾಡಿದ್ದು, ನೀನಾಗಿ ಕಲ್ತಿದ್ದು ಬಲು ಕಡಿಮೆ. ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದೊಂದನ್ನು ಹೊರತು ಜೀವನ ಈ ಲಕ್ಷ ದಾರಿಗಳ ಚದುರಂಗದಾಟದಲ್ಲಿ 100 ಬೆಳಕಿನ ಕೆಳಗೆ ಯಾರದೋ ಕೈಗೊಂಬೆಯಾಗಿ ಮುಂದುವರಿಯುವುದು. ಏಳುವುದು, ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು, ರೈಲನ್ನು ಬಸ್ಸನ್ನು ಹಿಡಿಯುವುದು. ಸಾಯಂಕಾಲ ಸೋತು ಸುಸ್ತಾಗಿ ರಪ್ಪೆಯ ಮೇಲೆ 10 ಮಣ ಆಯಾಸವನ್ನು ಹೊತ್ತು 11 ಗಂಟೆ ಹೊಡೆದಾಗ ಮನೆಯಲ್ಲಿ ಕಾದು ಕಾದು ತೂಕಡಿಸಿ ಮಂಕಾದ ಮಡದಿಯನ್ನು ಎಚ್ಚರಿಸುವುದು. ತಣ್ಣಗೆ ಕೊರೆವ ಕೂಳುಂಡು ಬಾಡಿಗೆ ಮನೆಯ ನೆರಳಿನ ಕೆಳಗೆ ಮತ್ತೆ 1000 ಗಾಲಿ ಇಚ್ಚುವ ಕನಸು ಬಂಡಿಯ ಕೆಳಗೆ ಹಾಸುಗಂಬಿಯ ಹಾಗೆ ತತ್ತರಿಸುತ್ತಾ ಮಲಗುವುದು. ಅವಕಾಶಕ್ಕಾಗಿ ಧನ್ಯವಾದಗಳು. ಧನ್ಯವಾದಗಳು. ಸ್ವಾಮಿಯವರು ಕೂಡ ನವ್ಯ ಮಾದರಿಯ ಒಂದು ಕವಿತೆಯನ್ನು ಬರೆದಿದ್ದಾರೆ. ಅದು ವಿಶೇಷವಾಗಿ ಹೆಚ್ಚು ಚರ್ಚೆಯಾಗಿರೋದು ಅವರ ಗಡಿಯಾರದಂಗಡಿಯ ಮುಂದೆ. ಕವಿತೆ ತುಂಬಾ ಸೊಗಸಾಗಿದೆ ಹಾಗೂ ನನ್ನ ವಿದ್ಯಾರ್ಥಿಗಳಾಗಿರ್ತಕ್ಕಂಥ
ಹುಲಿಯಂಕಿ ತೋಟದಲ್ಲಿ, ಬಿಡುಗಣ್ಣ ನಿಮಿಷಗಳ ಹುಲಿಯಂಕಿ ತೋಟದಲ್ಲಿ ಕತ್ತು ಹಿಸುಕಿದ ಬಳ್ಳಿ ಕಳೆದ ಬೆಳಗು, ಕತ್ತು ಹಿಸುಕಿದ ಬಳ್ಳಿ ಕಳೆದ ಬೆಳಗು. ಜೇನು ತಲೆ ಹೊಕ್ಕಿರುವ ತನಿಗುದುರೆಯೋಟದಲ್ಲಿ, ಜೇನು ತಲೆ ಹೊಕ್ಕಿರುವ ತನಿಗುದುರೆಯೋಟದಲ್ಲಿ ಸಂಜೆ ತೀರದ ಸಾಲ ಹಡಗು ಮುಳುಗು, ಸಂಜೆ ತೀರದ ಸಾಲ ಹಡಗು ಮುಳುಗು. ಬಿರುಗಾಳಿ ಬೀಳಿಸಿದ ಮೂರನೆಯ ದಾರಿ ಮನೆ, ಬಿರುಗಾಳಿ ಬೀಳಿಸಿದ ಮೂರನೆಯ ದಾರಿ ಮನೆ. ಅಲ್ಲೊಂದು ಅಳುವ ಮಗು ಒಂದೇ ಸಮನೆ, ಅಲ್ಲೊಂದು ಅಳುವ ಮಗು ಒಂದೇ ಸಮನೆ. ಸೀಮೆ ಸೀಮೆಯ ಲೆಕ್ಕ ಕಪ್ಪು ಚುಕ್ಕೆಯ ಸೋನೆ, ಸೀಮೆ ಸೀಮೆಯ ಲೆಕ್ಕ ಕಪ್ಪು ಚುಕ್ಕೆಯ ಸೋನೆ. ಸೆಕೆಂಡಿನ ರೆಕ್ಕ ಪುಕ್ಕ ಬರಿ ಸೊನ್ನೆಗೆ, ಸೆಕೆಂಡಿನ ರೆಕ್ಕೆ ಪುಕ್ಕ ಬರಿ ಸೊನ್ನೆಗೆ. ನನಗಿತ್ತು ಮೊದಲಿಗೆವನ್ನೆಲ್ಲ ಬದಲಿಯುವ ಆಸೆ, ನನಗಿತ್ತು ಮೊದಲಿಗೆವನ್ನೆಲ್ಲ ಬದಲಿಸುವ ಆಸೆ. ಮೂಳೆ ಬಿಲ್ಲನ್ನು ಹಿಡಿದು ಮುಂದೆ ನಡೆದೆ, ಮೂಳೆ ಬಿಲ್ಲನ್ನು ಹಿಡಿದು ಮುಂದೆ ನಡೆದೆ. ನನಗಿಂತ ಮೊದಲೇ ಬದಲಾದ ಬಂಡೆಯ ಕಂಡೆ, ನನಗಿಂತ ಮೊದಲೇ ಬದಲಾದ ಬಂಡೆಯ ಕಂಡೆ. ಒಳಹೊರಗ ಹುತ್ತಗಳ ಹತ್ತಿ ಹಿಡಿದೆ, ಒಳಹೊರಗ ಹುತ್ತಗಳ ಹತ್ತಿ ಹಿಡಿದೆ. ನಾನಾದ ನಕ್ಷತ್ರ ನೀಲಿ ಕಂಪಿನ ಲಾಲಿ, ನಾನಾದೆ ನಕ್ಷತ್ರ ನೀಲಿ ಕಂಪಿನ ಲಾಲಿ. ದೂರ ತೀರದ ನಿನ್ನ ಬಳಿಯ ಕರೆದೆ, ದೂರ ತೀರದ ನಿನ್ನ ಬಳಿಯ ಕರೆದೆ. ಆಗ ಚೈತ್ರದ ಮಾವು ಜೂಲು ನಾಯಿಯ ಜೋಲಿ, ಆಗ ಚೈತ್ರದ ಮಾವು ಜೂಲು ನಾಯಿಯ ಜೋಲಿ. ತಳಿದ ಕೆನ್ನಾಲಿಗೆಯ ಬೆಂಕಿಯ ಪರದೆ, ತಳಿದ ಕೆನ್ನಾಲಿಗೆಯ ಬೆಂಕಿಯ ಪರದೆ. ಹುಚ್ಚಿ ಬೇವಿನ ತಲೆಗೆ ಹಕ್ಕಿ ಹಾಡಿನ ಹೆಡೆಗೆ, ಹುಚ್ಚಿ ಬೇವಿನ ತಲೆಗೆ ಹಕ್ಕಿ ಹಾಡಿನ ಹೆಡಿಗೆ. ಬಂಗಾರದಂಗಾಲು ಮೋಡದೊಳಗೆ, ಬಂಗಾರದಂಗಾಲು ಮೋಡದೊಳಗೆ. ಅಲ್ಲಿಂದ ಮುಂದೆ ಮುಂಗಾರ ಕಂಬನಿ ಕೊಡಿಗೆ, ಅಲ್ಲಿಂದ ಮುಂದೆ ಮುಂಗಾರ ಕಂಬನಿ ಕೊಡಿಗೆ. ಜಿಂಕೆ ಚಕ್ಕಳದಂಚು ಕಾಡು ಹೊಳೆಗೆ, ಜಿಂಕೆ ಚಕ್ಕಳದಂಚು ಕಾಡು ಹೊಳೆಗೆ. ಮಳೆ ನಿಂತು ಚಳಿ ಬಂತು ಗಲ್ಲ ಬೆಳ್ಳಗೆ ಹುಡುಗಿ, ಮಳೆ ನಿಂತು ಚಳಿ ಬಂತು ಗಲ್ಲ ಬೆಳ್ಳಗೆ ಹುಡುಗಿ. ಬಿಳಿ ಹೂವ ಮುಟ್ಟಿಸಿದೆ ನನ್ನ ತುಟಿಗೆ, ಬಿಳಿ ಹೂವ ಮುಟ್ಟಿಸಿದೆ ನನ್ನ ತುಟಿಗೆ. ಸಂಜೆಗೊಬ್ಬಳು ಮುದುಕಿ ಕೊನೆಯ ಕೆಂಡವ ಕೆದಕಿ, ಎತ್ತಿ ಮುಡಿದಳು ಇದ್ದ ಗಂಟು ಜಡೆಗೆ, ಎತ್ತಿ ಮುಡಿದಳು ಇದ್ದ ಗಂಟು ಜಡೆಗೆ. ಹೊತ್ತ ಮೂಟೆಗಳೇನು ಹಿಡಿದ ಗಿಂಡಿಗಳೇನು, ಹೊತ್ತ ಮೂಟೆಗಳೇನು ಹಿಡಿದ ಗಿಂಡಿಗಳೇನು. ಹೆಜ್ಜೆ ಸಾಲಿನ ಪಯಣ ನಾರಾಯಣ, ಹೆಜ್ಜೆ ಸಾಲಿನ ಪಯಣ ನಾರಾಯಣ. ಗಂಟೆ ಎಷ್ಟೊಂದೀಗ ಯಾರ ಕೇಳಿದೆ ನೀನು, ಗಂಟೆ ಎಷ್ಟೊಂದೀಗ ಯಾರ ಕೇಳಿದೆ ನೀನು. ಗಡಿಯಾರದ ಅಂಕಿ ಯಾರಿಗೆ ಪಾವನ, ಗಡಿಯಾರದ ಅಂಕಿ ಯಾರಿಗೆ ಪಾವನ. ಚಿತಾಗ್ನಿಯಿಂದ ಚಂದ್ರಿಕೆಗೆ ನೆಲದ ಕಣ್ಣು ಹೊರಳಿದೆ, ಚಿತಾಗ್ನಿಯಿಂದ ಚಂದ್ರಿಕೆಗೆ ನೆಲದ ಕಣ್ಣು ಹೊರಳಿದೆ. ಹಸು ಕರು ತುಳಿದ ಕಲ್ಲು ಮುಳ್ಳು ಬೇಲಿ ಗುರುಳಿದೆ, ಹಸು ಕರು ತುಳಿದ ಕಲ್ಲು ಮುಳ್ಳು ಬೇಲಿ ಗುರುಳಿದೆ. ಐದಾಗಿ ಬಿರಿದ ದಾಳಿಂಬೆಗೆ ನೀರೊಡೆದು ಹಳದಿಯಲ್ಲಿ ಕೆಂಪರಳಿದೆ, ಐದಾಗಿ ಬಿರಿದ ದಾಳಿಂಬೆಗೆ ನೀರೊಡೆದು ಹಳದಿಯಲ್ಲಿ ಕೆಂಪರಳಿದೆ. ನೀರ ಮೇಲೂ ನೆಲದ ಮೇಲೂ ಬೆರಳೈದರ ನೆರಳಿದೆ, ನೀರ ಮೇಲೂ ನೆಲದ ಮೇಲೂ ಬೆರಳೈದರ ನೆರಳಿದೆ. ಗೋರಿ ದೀಪದ ಕೆಳಗೆ ಹಲ್ಲಿ ಐದರ ಹರಕೆ, ಗೋರಿ ದೀಪದ ಕೆಳಗೆ ಹಲ್ಲಿ ಐದರ ಹರಕೆ. ತಳವಿರದ ತಟ್ಟೆಯಲ್ಲಿ 5 ಗೆಜ್ಜೆ, ತಳವಿರದ ತಟ್ಟೆಯಲ್ಲಿ 5 ಗೆಜ್ಜೆ. ಪಳೆಯುಳಿಕೆ ಕನಸಾಚೆಗೈದು ಬಣ್ಣದ ಹಸಿಗೆ, ಪಳೆಯುಳಿಕೆ ಕನಸಾಚೆಗೈದು ಬಣ್ಣದ ಹಸಿಗೆ. ಬಂದ ಸುಂದರಿ ನಿನಗೆ ಎಷ್ಟು ಲಜ್ಜೆ, ಬಂದ ಸುಂದರಿ ನಿನಗೆ ಎಷ್ಟು ಲಜ್ಜೆ. ಗಂಟೆ ಎಷ್ಟೆಂದು ಕೇಳಿದೆ ನೀನು ಹೇಳಿದ್ದೇನೆ, ಗಂಟೆ ಎಷ್ಟೊಂದು ಕೇಳಿದೆ ನೀನು ಹೇಳಿದ್ದೇನೆ. ಗಡಿಯಾರ ನಡೆದಷ್ಟು ಗಂಟೆ, ಗಡಿಯಾರ ನಡೆದಷ್ಟು ಗಂಟೆ. ಬಹುಶಃ ಪ್ರತಿಷ್ಠವಾದ ಕವನ ಅನಿಸುತ್ತೆ, ಆದರೂ ಓದಲಿಕ್ಕೆ ಅವಕಾಶ ಮಾಡಿರ್ತಕ್ಕಂಥ ಅನ್ನ ಕುಸುಮ ವೇದಿಕೆಗೆ ಧನ್ಯವಾದಗಳು. ಥ್ಯಾಂಕ್ ಯು ಸರ್. ಧನ್ಯವಾದಗಳು ಸರ್. ಮುಂದಿನ ಕವಿತೆ ಶಶಿಕಲಾ ವೀರಸ್ವಾಮಿಯವರ ಬೆಲ್ಲ ಮತ್ತು ಕಲ್ಲು ಅಂತಕ್ಕಂಥ ಕವಿತೆ. ಈ ಕವಿತೆಯನ್ನ ವಾಚನ ಮಾಡಿದ್ದಾರೆ ನಿವೃತ್ತ ಜಿಡಿ ಅವರಾಗಿರ್ತಕ್ಕಂಥ ನಮ್ಮ ಸಂಘಟನೆಯ ಎಲ್ಲ ಕಾರ್ಯಕ್ರಮ ಬರ್ತಕ್ಕಂಥ ಡಾಕ್ಟರ್ ಹೇಮಂತ್ ಬುದ್ನಾಳ್ ಸರ್ ಅವರಿಂದ ಈ ಕವಿತೆಯ ವಾಚನ. ಬೆಲ್ಲ ಮತ್ತು ಕಲ್ಲು, ಕವಯಿತ್ರಿ ಶಶಿಕಲಾ ವೀರಸ್ವಾಮಿ.
ಎಲ್ಲರಿಗೂ ನಮಸ್ಕಾರ. ಒಂದೇ ನಿಮಿಷ. ಈಗ 9 ವರ್ಷದಿಂದ ನಾನು ನನ್ನ ಆತ್ಮಕಥೆ ಬರೆದೆ, ಶರಣು ಶರಣಾರ್ಥಿ ಅಂತ. ಅದಕ್ಕಿಂತಲೂ ಮುಂಚೆ ಒಂದು 30 ವರ್ಷದ ಹಿಂದೆ ಬಿಚಿಯವರ ಬಯೋಗ್ರಫಿ ಓದಿದ್ದೆ. ಅದರ ನಂತರ 2 ಆತ್ಮಕಥೆಗಳನ್ನು ಓದಿದ ನಂತರ ನನ್ನ ಆತ್ಮಕಥೆ ಬರೀಬೇಕು ಅಂತ ನನಗೆ ಆಲೋಚನೆ ಬಂತು. ಅದರಲ್ಲಿ ಮೊದಲನೇದು ಪ್ರತಿಭಾ ನಂದಕುಮಾರ್ ಅವರ ಅಣುದಿನದ ಅಂತರಗಂಗೆ, ಎರಡನೇದು ಶಶಿಕಲಾ ವೀರಸ್ವಾಮಿಯವರ ಇದೇನಯ್ಯ ಇಲ್ಲದಂತೆ. ಇದೇನಯ್ಯ ಇಲ್ಲದಂತೆ. ಬಹುಶಃ ನನ್ನ ಜೀವನದಲ್ಲಿ ಕಡ್ಡಿ ಹಾಕ್ತಾ ಓದಿರುವಂತಹ ಮೊದಲನೇ ಕೃತಿಯ ಇದ್ದೇನಯ್ಯ ಇಲ್ಲದಂತೆ. ಎಲ್ಲೋ ಒಂದ್ ಕಡೆ ಅವರು ಬರೀ ಕೃತಿ ಮತ್ತು ಕೃತಿಕಾರ ಅನ್ನುವಂಥದ್ದು ಬಿಟ್ರೆ ಅವರು ನನ್ನ ಗುರುಗಳ ತಂಗಿಯಾಗಿದ್ದರು. ರಾಜಶೇಖರ್ ಹೊಸಗರ್ ಅಂತ ಇಂಗ್ಲಿಷ್ ಪ್ರೊಫೆಸರ್, ಅವರು ತಂಗಿಯಾಗಿರೋದ್ರಿಂದ ಈ ಕೃತಿ ಓದುವಾಗ ಹೀಗಾಗಿದ್ದು ತಮ್ಮ ಮುಂದೆ ಅಷ್ಟೇ. ಬೆಲ್ಲ ಮತ್ತು ಕಲ್ಲು ಅವರ ಕವನ. ಅದೊಂದು ದಿನ ಗೆಳತಿ ಎಂದಳು, ಕಲ್ಲಾದ ಅಹಲ್ಯೆಯ ಮೈಯ ನೇವರಿಸಿ ಜೀವನ ಸೆರೆ ಎವರಿಸಿ ಬದುಕನ್ನುದ್ಧರಿಸಿದನು ಶ್ರೀರಾಮ. ಅದೊಂದು ದಿನ ಗೆಳತಿ ಎಂದಳು, ಕಲ್ಲಾದ ಅಹಲ್ಯೆಯ ಮೈಯ ನೇವರಿಸಿ ಜೀವ ಸೆರೆಯೊಳಿಸಿ ಬದುಕನ್ನು ತೋರಿಸಿದನು ಶ್ರೀರಾಮ. ಕರುಣಾಸಾಗರ ಸದ್ಗುಣದಾಗರ ಉಗೇ ಉಗೇ ಎಂದಿದ್ದು ಜನಸಾಗರ. ಕರುಣಾಸಾಗರ ಸದ್ಗುಣದಾಗರ ಉಗೇ ಉಗೇ ಎಂದಿದ್ದು ಜನಸಾಗರ. ಜಗಕ್ಕೆಲ್ಲ ಹೆಮ್ಮೆಯೋ ಹೆಮ್ಮೆ, ಜಗಕ್ಕೆಲ್ಲ ಹೆಮ್ಮೆಯೋ ಹೆಮ್ಮೆ. ಆದರೆ ಇನ್ನೊಮ್ಮೆ ಇದೇ ಮಹಾತ್ಮ ಉಕ್ಕುವ ಜೀವಗಳನ್ನು ಹೆತ್ತ ಗರ್ಭಸ್ಥೆ, ಮಂದಸ್ಮಿತೆ, ಜೀವನೋತ್ಸಾಹದಲ್ಲಿ ವಿಜೃಂಭಿಸುವ ಸತಿ ಸೀತೆಯನ್ನು ಕಾಡು ಪಾಲಾಗಿಸಿ ಕೈ ತೊಳೆದ ನೀ ಸೀತಾರಾಮ. ಆದರೆ ಇನ್ನೊಮ್ಮೆ ಇದೇ ಮಹಾತ್ಮ ಉಕ್ಕುವ ಜೀವಗಳನ್ನು ಹೆತ್ತ ಗರ್ಭಸ್ಥೆ, ಮಂದಸ್ಮಿತೆ, ಜೀವನೋತ್ಸಾಹದಲ್ಲಿ ವಿಜೃಂಭಿಸುವ ಸತಿ ಸೀತೆಯನ್ನು ಕಾಡು ಪಾಲಾಗಿಸಿ ಕೈ ತೊಳೆದ ನೀ ಸೀತಾರಾಮ. ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ ಎಂದರ್ಥಳು ಸೀತಾಮಾತೆ. ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ ಎಂದರ್ಥಳು ಸೀತಾಮಾತೆ. ಅಲ್ಲವೇನೆ ಈ ರಾಮಣ್ಣರೇ ಹೀಗೆ ಕಣೆ, ಈ ರಾಮಣ್ಣರೇ ಹೀಗೆ ಕಣೆ, ನಿಜ ಸತಿಗೆ ಕಲ್ಲಾಗುವ ಇವರು ಪರಸತಿಗೆ ಮಾತ್ರ ಬೆಲ್ಲವಾಗುತ್ತಾರೆ, ಹೌದಲ್ಲವೇನೆ ಎಂದಳು ಗೆಳತಿ. ನಿಜ ಸತಿಗೆ ಕಲ್ಲಾಗುವ ಇವರು ಪರಸತಿಗೆ ಮಾತ್ರ ಬೆಲ್ಲವಾಗುತ್ತಾರೆ, ಹೌದಲ್ಲವೇನೆ ಎಂದಳು ಗೆಳತಿ. ಮತ್ತೆ ಏನು ಹೇಳಲಿ ನಾನು, ಹೇಗೆ ಹೇಳಲಿ? ಎದುರಿಗೆ ಕುಳಿತಿದ್ದ ಗಂಡ. ಮತ್ತೆ ಏನು ಹೇಳಲಿ ನಾನು, ಹೇಗೆ ಹೇಳಲಿ? ಎದುರಿಗೆ ಕುಳಿತಿದ್ದ ಗಂಡ. ನನಗೊಂದು ಮುಖ, ತನ್ನ ಕಚೇರಿ ಕಣ್ಣೆಗೊಂದು ಮುಖ ಹೊತ್ತ ಗಂಡ ಬೇರುಂಡ. ನನಗೊಂದು ಮುಖ, ತನ್ನ ಕಚೇರಿ ಕಣ್ಣೆಗೊಂದು ಮುಖ ಹೊತ್ತ ಗಂಡ ಬೇರುಂಡ. ನಾನೇನು ಹೇಳುವೆನೋ ಎಂದು ನನ್ನೆಡೆಗೆ ನೋಡುತ್ತ ಪುಸಲಾವಣೆಯ ನಗೆ ನಕ್ಕ ಮಹಾಪಕ್ಕ. ನಾನೇನು ಹೇಳುವೆನೋ ಎಂದು ನನ್ನೆಡೆಗೆ ನೋಡುತ್ತ ಪುಸಲಾವಣೆಯ ನಗೆ ನಕ್ಕ
ಮಹಾಪಕ್ಕ ನನಗೋ ಎದೆಯೊಳಗೆ ಪುಕ ಪುಕ, ನನಗೋ ಎದೆಯೊಳಗೆ ಪುಕ ಪುಕ. ಒಂದು ಗಳಿಗೆ ತಡೆದೆ ಸೀಮೆ ಎಣ್ಣೆಗೂ ಎಟುಕದ ದರ, ನಮ್ಮೂರ ಕೆರೆ ಬಾವಿಗಳಿಗೆ ಎಂದೆಂದಿಗೂ ನೀರಿನ ಬರ. ಸೀಮೆ ಎಣ್ಣೆಗೂ ಎಟುಕದ ದರ, ನಮ್ಮೂರ ಕೆರೆ ಬಾವಿಗಳಿಗೆ ಎಂದೆಂದೂ ನೀರಿನ ಬರ. ಹಸಿರೆಲೆಯೂ ಇಲ್ಲದ ಬಯಲು ಸೀಮೆಯ ನನಗೆ, ಹಸಿರೆಲೆಯೂ ಇಲ್ಲದ ಬಯಲು ಸೀಮೆಯ ನನಗೆ, ಇವ ಕಾಡಿಗಟ್ಟುವ ಭಯವೂ ಇಲ್ಲ ನೋಡು, ಇವ ಕಾಡಿಗಟ್ಟುವ ಭಯವೂ ಇಲ್ಲ ನೋಡು. ಹೀಗಾಗಿ 100ಕ್ಕೆ 100 ನಿಜ ಕಣೆ ಎಂದೆ, 100ಕ್ಕೆ 100 ನಿಜ ಕಣೆ ಎಂದೆ. ಅವನೆಡೆಗೆ ನೋಡದೆ ಧೀರಳಾಗಿ, ಅವನೆಡೆಗೆ ನೋಡದೆ ಧೀರಳಾಗಿ. ನಮಸ್ಕಾರ. ಧನ್ಯವಾದಗಳು ಸರ್. 9 ಕವಿತೆಗಳ ವಾಚನ ಬಂದಿದೆ. ಒಬ್ಬರು ಬಂದಿಲ್ಲ, ಒಂದು ಕವಿತೆಯ ವಾಚನ ಬಾಕಿ ಇದೆ. ಹಾಗಾಗಿ ಅದರ ಬದಲಿಗೆ ಒಂದು ಕವಿತೆಯನ್ನ ನಾನು ವಾಚನ ಮಾಡ್ತೇನೆ. ಈ ಕವಿತೆಗೆ ಯಾರು ಬರೆದಿದ್ದು ಅಂತ ಹುಡುಕಿದೆ, ಸ್ಪಷ್ಟವಾಗಿ ಸಿಗ್ಲಿಲ್ಲ ನನಗೆ. ಆದ್ರೂ ಕವಿತೆಯನ್ನ ತೆಗೆದುಕೊಂಡು ಬಂದಿದ್ದೇನೆ. ಯಾಕಂದ್ರೆ ಅವನ ಬಗ್ಗೆ ಆಯ್ತು, ಎಲ್ಲರ ಬಗ್ಗೆ ಆಯ್ತು. ಅಪ್ಪನ ಬಗ್ಗೆ ಒಂದು ಕವಿತೆನಾಗಿಲ್ಲ, ಅಪ್ಪನ ಬಗ್ಗೆ ಇರ್ತಕ್ಕಂಥ ಕವಿತೆ. ಹೆರುವವರೆಗೂ ಬರುವ ಅಮ್ಮ, ಹೆರುವವರೆಗೂ ಬರುವ ಅಮ್ಮ, ಹರೆಯದವರೆಗೂ ಬರುವ ಅಪ್ಪ. ಇಬ್ಬರ ಪ್ರೀತಿ ಸಮನಾದರೂ, ಇಬ್ಬರ ಪ್ರೀತಿ ಸಮನಾದರೂ ಅಪ್ಪ ಏಕೋ ಹಿಂದೆ ಉಳಿದಿಲ್ಲ. ಇಬ್ಬರ ಪ್ರೀತಿ ಸಮನಾದರೂ ಅಪ್ಪ ಏಕೋ ಹಿಂದೆ ಉಳಿದಿಲ್ಲ. ಕುಟುಂಬಕ್ಕಾಗಿ ಸಂಬಳವಿಲ್ಲದೆ ದುಡಿಯುವ ಅಮ್ಮ, ಕುಟುಂಬಕ್ಕಾಗಿ ಸಂಬಳವಿಲ್ಲದೆ ದುಡಿಯುವ ಅಮ್ಮ, ದುಡಿದ ಸಂಬಳವೆಲ್ಲ ಕುಟುಂಬಕ್ಕೆ ನೀಡುವ ಅಪ್ಪ, ದುಡಿದ ಸಂಬಳವೆಲ್ಲ ಕುಟುಂಬಕ್ಕೆ ನೀಡುವ ಅಪ್ಪ. ಇಬ್ಬರ ಶ್ರಮ ಸಮನಾದರೂ, ಇಬ್ಬರ ಶ್ರಮ ಸಮನಾದರೂ ಅಪ್ಪ ಯಾಕೋ ಹಿಂದೆ ಉಳಿದುಬಿಟ್ಟ. ಕೇಳಿದ್ದನ್ನು ಮಾಡಿ ಉಳಿಸುವ ಅಮ್ಮ, ಕೇಳಿದ್ದನ್ನ ಮಾಡಿ ಉಳಿಸುವ ಅಮ್ಮ, ಕೇಳಿದ್ದನ್ನು ಇಲ್ಲ ಅನ್ನದೇ ಕೊಡಿಸುವ ಅಪ್ಪ, ಕೇಳಿದ್ದನ್ನ ಇಲ್ಲ ಅನ್ನದೇ ಕೊಡಿಸುವ ಅಪ್ಪ. ಇಬ್ಬರ ಪ್ರೀತಿ, ಇಬ್ಬರ ಪ್ರೀತಿ ಒಂದೇ ಆದರೂ ಅಪ್ಪ ಯಾಕೋ ಹಿಂದೆ ಉಳಿದುಬಿಟ್ಟ. ದಿನಕ್ಕೊಂದು ಗಾದೆ, ಉಪ್ಪಿಗಿಂತ ರುಚಿ ಇಲ್ಲ ತಾಯಿಗಿಂತ ಬಂಧುವಿಲ್ಲ. ಎಡವಿ ಬಿದ್ದಾಗ ಬರುವ ಕೂಗು ಅಮ್ಮ, ಎಡವಿ ಬಿದ್ದಾಗ ಬರುವ ಕೂಗು ಅಮ್ಮ. ಅವಶ್ಯಕತೆ ಬಿದ್ದಾಗ ಮಾತ್ರ ನೆನಪಾಗುವ ಅಪ್ಪ, ಅವಶ್ಯಕತೆ ಬಿದ್ದಾಗ ಮಾತ್ರ ನೆನಪಾಗುವ ಅಪ್ಪ. ಇಬ್ಬರ ಪ್ರೀತಿ ಒಂದೇ ಆದರೂ ಮಕ್ಕಳ ಪ್ರೀತಿ ಪಡೆಯಲು, ಮಕ್ಕಳ ಪ್ರೀತಿ ಪಡೆಯಲು ಹಿಂದಿನಿಂದಲೂ ಅಪ್ಪ ತುಂಬಾ ಹಿಂದೆ ಉಳಿದುಬಿಟ್ಟ. ಕಪಾಟಿನ ತುಂಬ ಅಮ್ಮ ಮಕ್ಕಳ ಬಣ್ಣದ ಬಟ್ಟೆಗಳು, ಕಪಾಟಿನ ತುಂಬ ಅಮ್ಮ ಮಕ್ಕಳ ಬಣ್ಣದ ಬಟ್ಟೆಗಳು. ಅಪ್ಪನ 4 ಬಟ್ಟೆಗಳಿಗೆ, ಅಪ್ಪನ 4 ಬಟ್ಟೆಗಳಿಗೆ ಮೂಲೆಯಲ್ಲಿ ಒಂದಿಷ್ಟು ಜಾಗ, ಅಪ್ಪನ 4 ಬಟ್ಟೆಗಳಿಗೆ ಮೂಲೆಯಲ್ಲಿ ಒಂದಿಷ್ಟು ಜಾಗ. ತನ್ನ ಬಗ್ಗೆ ತಾನೆಂದೂ ಯೋಚಿಸದ ಅಪ್ಪ, ತನ್ನ ಬಗ್ಗೆ ತಾನೆಂದೂ ಯೋಚಿಸದ ಅಪ್ಪ ನಮ್ಮ ಯೋಚನೆಗೆ ಸಿಗದಷ್ಟು ಹಿಂದೆ ಉಳಿದು ಬಿಟ್ಟ, ನಮ್ಮ ಯೋಚನೆಗೆ ಸಿಗದಷ್ಟು ಹಿಂದೆ ಉಳಿದು ಬಿಟ್ಟ. ಅಮ್ಮನ ನೋವು ಕಣ್ಣೀರಾಗಿ ಹರಿಯಿತು, ಅಮ್ಮನ ನೋವು ಕಣ್ಣೀರಾಗಿ ಹರಿಯಿತು. ಅಪ್ಪನ ನೋವು ಮನದಲ್ಲೇ ಹುದುಗಿತು. ಅಮ್ಮನ ನೋವು ಕಣ್ಣೀರಾಗಿ ಹರಿಯಿತು, ಅಪ್ಪನ ನೋವು ಮನದಲ್ಲೇ ಹುದುಗಿತು. ಅಮ್ಮನ ನೋವು ಕಂಡ ನಮಗೆ, ಅಮ್ಮನ ನೋವು ಕಂಡ ನಮಗೆ ಅಪ್ಪನ ನೋವು ಕಾಣಲೇ ಇಲ್ಲ. ಅಮ್ಮನ ನೋವು ಕಂಡ ನಮಗೆ ಅಪ್ಪನ ನೋವು ಕಾಣಲೇ ಇಲ್ಲ. ಇಬ್ಬರ ನೋವು ಒಂದೇ ಆದರೂ, ಇಬ್ಬರ ನೋವು ಒಂದೇ ಆದರೂ ಅಪ್ಪ ದುಃಖ ನುಂಗಿ ತುಂಬಾ ಹಿಂದೆ ಉಳಿದು ಬಿಟ್ಟ, ಅಪ್ಪ ದುಃಖ ನುಂಗಿ ತುಂಬಾ ಹಿಂದೆ ಉಳಿದು ಬಿಟ್ಟ. ದೀಪವನ್ನು ಹಚ್ಚುವ ರೀತಿ ಮತ್ತು ಪದ್ಧತಿ, ಅಮ್ಮನಿಗೆ ಒಂದಿಷ್ಟು ಬಂಗಾರದ ಒಡವೆ, ಅಮ್ಮನಿಗೆ ಒಂದಿಷ್ಟು ಬಂಗಾರದ ಒಡವೆ, ಅಪ್ಪನಿಗೆ
ಒಂದು ಬಂಗಾರದ ಅಂಚಿನ ಪಂಚೆ. ಅಮ್ಮನಿಗೆ ಒಂದಿಷ್ಟು ಬಂಗಾರದ ಒಡವೆ, ಅಪ್ಪನಿಗೆ ಒಂದು ಬಂಗಾರದ ಅಂಚಿನ ಪಂಚೆ. ಕುಟುಂಬಕ್ಕೆ ಎಷ್ಟೇ ಮಾಡಿದರೂ ಅವರ ಮೆಚ್ಚುಗೆ ಪಡೆಯುವಲ್ಲಿ ಅಪ್ಪ ತುಂಬಾ ಹಿಂದೆ ಉಳಿದ. ಮುಪ್ಪಿನಲ್ಲಿ ಮನೆ ಕೆಲಸಗಳಿಗೆ ನೆರವಾಗುವ ಅಮ್ಮ, ಮುಪ್ಪಿನಲ್ಲಿ ಮನೆ ಕೆಲಸಗಳಿಗೆ ನೆರವಾಗುವ ಅಮ್ಮ, ಮಾತುಗಳಿಗೆ ಬೆಲೆಯೇ ಇಲ್ಲದಿದ್ದರೂ ಬೆಲೆಯುಳ್ಳ ಮಾತು ಹೇಳುವ ಅಪ್ಪ, ಮಾತುಗಳಿಗೆ ಬೆಲೆಯೇ ಇಲ್ಲದಿದ್ದರೂ ಬೆಲೆಯುಳ್ಳ ಮಾತು ಹೇಳುವ ಅಪ್ಪ. ಇಬ್ಬರೂ ಕಾಳಜಿ ಮಾಡಿದರು ಪ್ರೀತಿ ಪಡೆಯುವಲ್ಲಿ ಅಪ್ಪ ತುಂಬಾ ಹಿಂದೆ ಉಳಿದು ಬಿಟ್ಟ. ಧನ್ಯವಾದ. ಇಲ್ಲಿವರೆಗೆ 10 ಕವಿತೆಗಳ, ಮಾದರಿ ಕವಿತೆಗಳ, ನವೋದಯ, ನವ್ಯ, ವೈವಿಧ್ಯಮಯ ಹಿನ್ನೆಲೆಯ ಕೆಲವು ಆಯ್ಕೆಗಳ ಕವಿತೆಗಳನ್ನು ವಾಚನ ಮಾಡಿಸಿದ್ದೇವೆ. ಈಗ ಗಂಗಾವತಿಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರುವ